ಹಾಯ್, ನಿಮಗೆ ಈ ರೀತಿ ಇಂಗ್ಲೀಷ್ನಲ್ಲಿ ಯಾವುದೋ ಒಂದು ಮೆಸೇಜ್ ಬಂದಿದೆ ಅಂದ್ಕೊಳ್ಳಿ. ಆ ಮೆಸೇಜ್ನ ನಿಮಗೆ ಓದಿ ಅರ್ಥ ಮಾಡ್ಕೊಳ್ಳೋಕೆ ಬರ್ತಿಲ್ಲ ಅಂದರೆ, ಈ ರೀತಿ ಜಸ್ಟ್ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋ ಮುಖಾಂತರ ನೀವು ಇಂಗ್ಲೀಷ್ನಲ್ಲಿರೋದನ್ನ ನಿಮ್ಮ ಮಾತೃಭಾಷೆ ಅಂದರೆ ಕನ್ನಡದಲ್ಲಿ ನೀವು ಅದನ್ನು ಓದ್ಕೊಂಡು ಅರ್ಥ ಮಾಡ್ಕೋಬೋದು. ಈ ರೀತಿ ಲೈವ್ ಟ್ರಾನ್ಸ್ಲೇಟರನ್ನು ಹೇಗೆ ಉಪಯೋಗಿಸೋದು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ನೀವು ಕನ್ನಡ ಟೆಕ್ ಲರ್ನ್ಗೆ ಮೊದಲನೇ ಸಲ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಓಕೆ, ಪ್ಲೇಸ್ಟೋರ್ನಲ್ಲಿ ಹಾಯ್ ಟ್ರಾನ್ಸ್ಲೇಟ್ ಅಂತ ಒಂದು ಅಪ್ಲಿಕೇಶನ್ ಸಿಗುತ್ತೆ, ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ, ಪರ್ಮಿಟ್ ಡ್ರಾಯಿಂಗ್ ಓವರ್ ಅದರ್ ಆ್ಯಪ್ಸ್ ಅಂತ ಇದೆಯಲ್ಲ, ಇಲ್ಲಿ ಮೊದಲನೇದಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಹಾಯ್ ಟ್ರಾನ್ಸ್ಲೇಟ್ ಅನ್ನೋದನ್ನ ಸರ್ಚ್ ಮಾಡಿ ಇದನ್ನು ಆನ್ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ. ಹಾಗೆ ಸೆಕೆಂಡ್ ಆಪ್ಷನ್ ಅಸೆಸಿಬಿಲಿಟಿ ಅಂತಿದೆ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಇನ್ಸ್ಟಾಲ್ಡ್ ಸರ್ವಿಸಸ್ ಅಂತ ತೋರಿಸ್ತಿದೆ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಮೂರನೇದು ಹಾಯ್ ಟ್ರಾನ್ಸ್ಲೇಟ್ ಅಂತ ಇದೆ, ಇದರಲ್ಲಿ ಇರುವಂಥ ಎರಡನ್ನು ಕೂಡ ಆನ್ ಮಾಡ್ಕೊಳ್ಳಿ. ಓಕೆ, ಈಗ ಅಪ್ಲಿಕೇಶನನ್ನು ಓಪನ್ ಮಾಡಿ, ಡನ್. ಇಲ್ಲಿ ನಿಮಗೆ ಆಪ್ಷನ್ ತೋರಿಸ್ತಾ ಇದೆ ಮೈ ಲ್ಯಾಂಗ್ವೇಜ್ ಹಾಗೆ ಫ್ರೆಂಡ್ಸ್ ಲ್ಯಾಂಗ್ವೇಜ್ ಅಂತ. ಇಲ್ಲಿ ನೀವು ಮೈ ಲ್ಯಾಂಗ್ವೇಜ್ ಮೇಲೆ ನಿಮಗೆ ಯಾವ ಭಾಷೆ ಬೇಕು, ಕನ್ನಡ, ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಲ್ಯಾಂಗ್ವೇಜ್ ಇಂಗ್ಲೀಷೇ ಇರಲಿ ಅಥವಾ ಬೇರೆ ಹಿಂದಿ, ತಮಿಳ್, ತೆಲುಗು ಏನಾದ್ರು ಇತ್ತು ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟು ನಾನು ಹೋಮ್ ಮೆನುಗೆ ಬರ್ತೀನಿ. ಈಗ ಇಲ್ಲಿ ನನಗೊಂದು ಫ್ಲೋಟಿಂಗ್ ಬಟನ್ ಬಂದಿದೆ, ಲೆಫ್ಟ್ ಸೈಡ್ ಇದೆ. ಈ ಬಟನ್ ಮುಖಾಂತರನೇ ಟ್ರಾನ್ಸ್ಲೇಟನ್ನು ಮಾಡೋದು. ಹೇಗೆ ಅಂದರೆ, ಜಸ್ಟ್ ಈ ಬಟನ್ನ ಡ್ರ್ಯಾಗ್ ಮಾಡಿ ಈ ರೀತಿ ಡ್ರಾಪ್ ಮಾಡಿದ್ರೆ ಇಂಗ್ಲೀಷಲ್ಲಿರುವಂಥ ಅಷ್ಟು ಮೆಸೇಜ್ ಕನ್ನಡದಲ್ಲಿ ಬದಲಾಗುತ್ತೆ. ಈ ರೀತಿ ನೀವು ಟ್ರಾನ್ಸ್ಲೇಟ್ ಮಾಡ್ಕೋಬೋದು. ನೀವು ಬರೀ ವಾಟ್ಸಪ್ ಮೆಸೇಜನ್ನು ಮಾತ್ರ ಅಲ್ಲ, ನೀವು ಕ್ರೋಮ್ನಲ್ಲಿ ಏನಾದರೂ ಬ್ರೌಸ್ ಮಾಡ್ತಾ ಇದ್ದೀರಾ ಅಂದರೆ ಅದು ಇಂಗ್ಲೀಷ್ ಕಂಟೆಂಟ್ ಇದೆ ಅಂದರೆ ಅದನ್ನು ಕೂಡ ನೀವು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋ ಮುಖಾಂತರ ಕನ್ನಡಕ್ಕೆ ಬದಲಾಯಿಸ್ಕೊಂಡು ಇಂಗ್ಲೀಷಲ್ಲಿರುವಂಥದ್ದನ್ನ ಕನ್ನಡದಲ್ಲಿ ಓದ್ಕೋಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ. ಓಕೆ, ವಿಡಿಯೋನ ಇಲ್ಲಿ ತನಕ ನೋಡಿದ್ದಕ್ಕೆ ಥ್ಯಾಂಕ್ಸ್ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.